ನೋಡಿ ಈ ಭೂಗಳ್ರಿದಾರಲ್ಲ ಮನುಷ್ಯ ಎಷ್ಟು ಕೆಟ್ಟ ಮಟ್ಟ ಕಿಳಿತಾನೆ ಅಂತಂದ್ರೆ ದೇವಸ್ಥಾನದ ಜಾಗಗಳನ್ನು ಕೂಡ ಬಿಡೋದಿಲ್ಲ ಯಾಕೆ ಅಂತಂದ್ರೆ ಬೆಂಗಳೂರಿನ ಶ್ರೀಮಂತ ದೇಗುಲ ಬನಶಂಕರಿ ಅಮ್ಮನ ಜಾಗದ ಮೇಲೆ ಕಣ್ಣು ಹಾಕಿದ್ದಾರೆ ಭೂಗಳ್ಳರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ದೇಗುಲದ ಕಾರ್ಯನಿರ್ವಾಹಕ ಅಧಿಕಾರಿ ದೇವರನ್ನು ಬಿಡಲ್ಲ ಇವರು ದೇವಸ್ಥಾನಗಳನ್ನು ಬಿಡೋದಿಲ್ಲ ಕೋಟಿ ಕೋಟಿ ಆಸ್ತಿ ಮೇಲೆ ಭೂಗಳ್ಳರ ಕಣ್ಣು ಬಿದ್ದಿದೆ ಅಮ್ಮನ ಸನ್ನಿಧಾನದಲ್ಲಿ ಲ್ಯಾಂಡ್ ಮಾಫಿಯಾ ವಿರುದ್ಧ ಠಾಣೆಗೆ ದೂರನ್ನ ನೀಡಲಾಗಿದೆ ಕದರೇನಳ್ಳಿಯಲ್ಲಿದೆ ಬನಶಂಕರಿ ದೇವಸ್ಥಾನ ಈ ದೇಗುಲಕ್ಕೆ ಸೇರಿದ 2.5 ಎಕರೆ ಜಾಗ ಈಗ ಭೂಗಳ್ಳರ ಕಣ್ಣು ಬಿದ್ದಿರುವಂತ ಜಾಗ ಅದು ಬನಶಂಕರಿ ಅಮ್ಮನ ಜಾಗದಲ್ಲಿ ಕೇಂದ್ರೀಯ ಉಪಾಧ್ಯಾಯರ ಸಂಘ ತಾಪಿಸಬೇಕು ಅಂತ ದೇಗುಲದ ಜಾಗದಲ್ಲಿ ಬೋರ್ಡ್ ಅನ್ನು ಹಾಕಿಬಿಟ್ಟು ಏಕಾಏಕಿ ಅಳವಡಿಕೆ ಮಾಡಿದ್ದಾರೆ ಭೂಗಳ್ಳರು ಸದ್ಯ ಈ ಬೋರ್ಡ್ ಅನ್ನು ಬನಶಂಕರಿ ದೇಗುಲ ಇವರು ತಮ್ಮ ಹಳ್ಳಿಯಿಂದನೇ ಬಿಸಿನೆಸ್ ಶುರು ಮಾಡಿ 100 ಕೋಟಿಗೂ ಹೆಚ್ಚು ಬಿಸಿನೆಸ್ ಮಾಡ್ತಾರೆ ಹಳ್ಳಿಯಿಂದ ಬಿಸಿನೆಸ್ ಮಾಡೋದನ್ನ ಕಲಿಯೋದಕ್ಕೆ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಅಧಿಕಾರಿಗಳು ತೆರವು ಮಾಡಿದ್ದಾರೆ ಬೋರ್ಡ್ ಅಳವಡಿಸಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ದೂರು ನೀಡಲಾಗಿದೆ ಬನಶಂಕರಿ ದೇಗುಲ ಕಾರ್ಯನಿರ್ವಾಹಕ ಅಧಿಕಾರಿ ಪದ್ಮಾ ಅವರು ದೂರನ್ನ ಕೊಟ್ಟಿದ್ದಾರೆ जमीन आ जमीन के कंपौंड हाकुअल कामगारी स्टार्ट आगे आ कामगारी स्टार्ट आगोदिंत मुंचे नम्बर बोर्ड देवस्थान सेरदू जग अंत कड़े बोर्ड हाक आ बोर्ड हाकू बंद केंद्रीय उपाध्याय संघ अंत बोर्ड हाकारी अदाकू गूरेक्रेपत्टे जमीन आ जमीन के कंपौंड हाकुअ कामगारी स्टार्ट आगे आ कामगारी स्टार्ट आगोदिंत मुंचे नम्बर बोर्ड देवस्थान सेरदू जग अंत कड़े बोर्ड हाक आ बोर्ड हाकू बंद केंद्रीय उपाध्याय संघ अंत बोर्ड हाकारी अदाकू गूरेक्रेपत्टे जमीन आ जमीन के कंपौंड हाकुअ कामगारी स्टार्ट आगे आ कामगारी स्टार्ट आगोदिंत मुंचे नम्बर बोर्ड ನೋಡಿ ದೇವಸ್ಥಾನದ ಜಾಗನು ಬಿಡಲ್ಲ ಇವರು ಅಂತ ಹೇಳಿದ್ರೆ ಬನಶಂಕರಿ ದೇವಸ್ಥಾನಕ್ಕೆ ಸೇರಿದಂತ 2.5 ಎಕರೆ ಜಾಗದ ಮೇಲೆ ಕಣ್ಣು ಹಾಕಿದ್ದಾರೆ ಬೆಂಗಳೂರಿನ ಶ್ರೀಮಂತ ದೇವಸ್ಥಾನಗಳಲ್ಲಿ ಬನಶಂಕರಿ ಅಮ್ಮನ ದೇವಸ್ಥಾನ ಕೂಡ ಒಂದು ಜೊತೆಗೆ ಆ ತಾಯಿಗೆ ಸಾಕಷ್ಟು ಜನ ಭಕ್ತರು ಕೂಡ ಇದ್ದಾರೆ ಬಹಳ ಹಳೆಯ ದೇವಸ್ಥಾನ ಕೂಡ ಹೌದು ಬೆಂಗಳೂರಿನಲ್ಲಿ ಅದು ಈಗ ಈ ಜಾಗದ ಮೇಲೆ ಭೂಗಳ್ಳರು ಕಣ್ಣು ಹಾಕಿಬಿಟ್ಟು ಕೇಂದ್ರೀಯ ಉಪಾಧ್ಯಾಯರ ಸಂಘ ಅಂತ ಬೋರ್ಡ್ ಹಾಕಿಬಿಟ್ರೆ ಅದನ್ನ ಹೇಳೋರು ಕೇಳೋರು ಅನ್ನೋರು ಒಂದಷ್ಟು ಜನ ಇರಬೇಕು ಕೇಳಲೇಬೇಕು ಅದನ್ನ ಬಿಡ್ಲಿಕ್ಕೆ ಆಗಲ್ಲ ಹಾಗಾಗಿ ಎಕ್ಸಿಕ್ಯೂಟಿವ್ ಆಫೀಸರ್ ಪದ್ಮಾ ಅವರು ಪೊಲೀಸ್ ಠಾಣೆ ಮೆಟ್ಟಲೇರಿದ್ದಾರೆ ಪೊಲೀಸರು ಈಗ ಏನು ಕ್ರಮ ತೆಗೆದುಕೊಳ್ಳುತ್ತಾರೆ ಗೊತ್ತಾಗಬೇಕು ಈಗ ದೇವಸ್ಥಾನದ ಒಂದಷ್ಟು ಜನ ಸೇರಿ ಎಲ್ಲರೂ ಕೂಡ ಬೋರ್ಡ್ ಅನ್ನು ತೆರವುಗೊಳಿಸಿದ್ದಾರೆ ದೇವರ ಬಗ್ಗೆನೂ ಭಯ ಇಲ್ಲ ಅಂತಂದ್ರೆ ಮನುಷ್ಯ ದೇವರ ಮೇಲಿನ ಭಯವನ್ನು ಕಳೆದುಕೊಳ್ಳುತ್ತಾ ಇದ್ದಾನೆ ಅಂತಂದಾಗ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಇದರ ಬಗ್ಗೆ ಮಾತನಾಡುತ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಶಶಿಧರ್ ವೆರಿ ಗುಡ್ ಮಾರ್ನಿಂಗ್ ಈ ದೇವಸ್ಥಾನವನ್ನು ಕೂಡ ಬಿಡ್ತಾ ಇಲ್ಲ ದೇವರನ್ನು ಬಿಡ್ತಾ ಇಲ್ಲ ಈ ಭೂಗಳ್ಳರು ಅಂತಂದ್ರೆ ದೇವರ ಮೇಲಿನ ಭಯನೂ ಹೋಗ್ತಾ ಇದೆ ಅಂದ್ರೆ ಮನುಷ್ಯ ಯಾರಿಗೂ ಹೆದರೋದಿಲ್ಲ ಅನ್ನುವಂತ ಸಂದರ್ಭಕ್ಕೆ ಬಂದು ನಿಂತಿದ್ದಾನೆ ಅಂತ ಹೇಳಿ ಈ ದೇವಸ್ಥಾನಕ್ಕೆ ಸೇರಿದಂತ 2.5 ಎಕರೆ ಜಾಗನ ಯಾರೋ ಬಂದು ಉಪಾಧ್ಯಾಯರ ಸಂಘ ಅಂತ ಬೋರ್ಡ್ ಹಾಕ್ತಾರೆ ಅಂತಂದ್ರೆ ಹೇಗೆ ಇದು ಏನು ಕತೆ ಅಂತ ಶಶಿ ಸಿಂಧರ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಅಂತಂದ್ರೆ ಚಿನ್ನಕ್ಕಿಂತಲೂ ಅತಿ ಹೆಚ್ಚಿನ ಬೆಲೆ ಯಾವುದಾದರೂ ಇದೆ ಅಂತಂದ್ರೆ ಭೂಮಿ ಅಂತಲೂ ಕೂಡ ಹೇಳಬಹುದು ಹಾಗಾಗಿ ದಿನದಿಂದ ದಿನಕ್ಕೆ ಕೂಡ ಬೆಂಗಳೂರಿನಲ್ಲಿ ಭೂಗಳ್ಳರ ಕಾಟ ಹೆಚ್ಚಾಗ್ತಾ ಇರೋದ್ರಿಂದ ಅವರಿಗೆ ದೇವಸ್ಥಾನದ ಜಾಗ ಆದ್ರೇನು ಬೇರೆ ಬಡವರ ಜಾಗ ಆದ್ರೇನು ಸರ್ಕಾರಿ ಜಾಗವೇನೋ ಎಲ್ಲವದರೂ ಸರಿ ಅವರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಇದು ನಮ್ಮದೇ ಅಂತ ಹೇಳಿಬಿಟ್ಟು ಬೋರ್ಡ್ ಅನ್ನು ಹಾಕೊಳ್ಳೋದು ಅದಾದ ನಂತರ ಒಂದಷ್ಟು ದಾಖಲೆಗಳನ್ನು ಸಬ್ಮಿಟ್ ಮಾಡಿ ಆ ಕೋರ್ಟ್ ಮೊರೆ ಹೋಗೋದು ಒಂದು ಸ್ಟೇ ತರೋದು ಬೇರೆವರ ಮೂಲ ವಾಲಸದಾರರು ಯಾರು ಇರ್ತಾರೋ ಅವರು ಕೂಡ ಆ ಏನು ಜಾಗ ಸಿಗದಂತೆ ಮಾಡೋದು ಅಡಚಣೆ ಉಂಟು ಮಾಡೋದು ಆಗ ಒಂದು ರಾಜಿ ಸಂಧಾನ ಮುಖಾಂತರ ಬೇರೆ ಥರ್ಡ್ ಪಾರ್ಟಿ ಅನ್ನು ಇಟ್ಕೊಂಡು ಎಲ್ಲ ಒಂದಷ್ಟು ಹಣದವನ್ನ ಮಾಡೋದು ಇಲ್ಲವಾದ್ರೆ ಅವರನ್ನ ಬೆದರಿಸಿ ಇಲ್ಲ ಅಂತಂದ್ರೆ ಬೇರೆ ಏನಾದರೂ ಆಮಿಷಗಳನ್ನು ಒಡ್ಡಿ ಆ ಇಡಿ ಭೂಮಿಯನ್ನ ಕಬ್ಜಾ ಮಾಡೋದು ಈ ಒಂದು ರೀತಿ ಅಂತ ಭೂಗಳ್ಳರ ಒಂದು ಮಾಫಿಯಾ ಅಂತಾನೂ ಕೂಡ ಹೇಳಬಹುದು ಹಾಗಾಗಿ ಇದಕ್ಕೆ ಯಾಕೆ ಸ್ಕೆಚ್ ಹಾಕಿದ್ದಾರೆ ಅಂತಂದ್ರೆ ಇದು ಕದರೇನಳ್ಳಿ ಕ್ರಾಸ್ ನಲ್ಲಿ ಒಂದು ದೊಡ್ಡ ಸರ್ಕಲ್ ಇದೆ ಆ ಕಡೆ ಒಂದು ಕಡೆ ರಿಂಗ್ ರೋಡ್ ಇದೆ ಮತ್ತೊಂದು ಕಡೆ ಬನಶಂಕರಿ ಕಡೆ ಹೋಗುತ್ತೆ ಇನ್ನೊಂದು ಕಡೆ ಜೆಪಿ ನಗರಕ್ಕೆ ಹೋಗುತ್ತೆ ಆ ಪ್ರಮುಖವಾದಂತ ಒಂದು ಹಾಟ್ ಸ್ಪಾಟ್ ಅಂತಾನೂ ಕೂಡ ಹೇಳಬಹುದು ಹಾಗಾಗಿ ಏನು 2.5 ಎಕರೆ ಜಾಗ ಒಂದೇ ಸಮತಟ್ಟಾದಂತ ಒಂದು ಫ್ಲಾಟ್ ನಲ್ಲಿ ಇದೆ ಆ ಫ್ಲಾಟ್ ನಲ್ಲಿ ಕೂಡ ಎಲ್ಲಾ ಕಡೆನೂ ಕೂಡ ಬಿಬಿಎಂಪಿ ಆಟೋ
ಆಗಿರಬಹುದು ಅಲ್ಲೇ ಒಂದಷ್ಟು ಪಾರ್ಕಿಂಗ್ ಅನ್ನು ಮಾಡ್ಕೊತಾರೆ ಸಾರ್ವಜನಿಕರು ಕೂಡ ಪಾರ್ಕಿಂಗ್ ಆಗಿ ಸಾರ್ವಜನಿಕರ ಉದ್ದೇಶಕ್ಕಾಗಿ ಅದನ್ನ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಇದರ ಮೇಲೆ ಕಣ್ಣಾಕಿದಂತ ಅವರು ಭೂಗಳ್ರು ಏನಂತಂದ್ರೆ ಬನಶಂಕರಿ ದೇವಸ್ಥಾನದ ಆಸ್ತಿ ಮೇಲೆ ಯಾಕೆ ಕಣ್ಣಾಕಿದ್ರು ಅಂದ್ರೆ ಸುಮಾರು 100 ಎಕರೆಗೂ ಹೆಚ್ಚು ಆಸ್ತಿಗಳು ಬನಶಂಕರಿ ದೇವಿಗೆ ಒಂದಷ್ಟು ದಾನವಾಗಿ ಬಂದಿತ್ತು ಆದರೆ ಬನಶಂಕರಿಯ ಆಡಳಿತ ಮಂಡಳಿ ಏನಿದ್ದಾರೆ ಆ 100 ಎಕರೆಗಿಂತ ಹೆಚ್ಚಿನ ಒಂದು ಆಸ್ತಿಯನ್ನು ಈಗಾಗಲೇ ಉಳಿಸಿಕೊಳ್ಳದಲ್ಲಿ ಎಲ್ಲೋ ಒಂದು ಕಡೆ ಸಾಕಷ್ಟು ವೈಫಲ್ಯ ಆಗಿದ್ರೆ ಕೇವಲ ದಾಖಲೆಗಳು ಮಾತ್ರ ದಾನವಾಗಿ ಬಂದಿರೋದನ್ನ ಇಟ್ಕೊಂಡಿದ್ದಾರೆ ವಿನಃ ಭೂಮಿ ಎಲ್ಲಿದೆ ಅಂತ ಯಾರು ಕೂಡ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಿಲ್ಲ ಮತ್ತೆ ಈಗಾಗಲೇ ಕಬ್ಜಾ ಮಾಡಿರೋರ ಬಳಿ ಹೋಗಿ ಊರು ವಾಪಸ್ ಪಡೆಯುವಂತ ಕೆಲಸವನ್ನು ಕೂಡ ಮಾಡಿಲ್ಲ ಅದೇ ರೀತಿಯಾಗಿ ಕೂಡ ಏನು ಕದ್ರೇನಹಳ್ಳಿ ಕ್ರಾಸ್ ನಲ್ಲಿರುವಂತ 2.5 ಎಕರೆ ಜಾಗವನ್ನ ಸರ್ವೆ ನಂಬರ್ 63/1 63/2 ರಲ್ಲಿ ಅದೇ ರೀತಿಯಾಗಿ ನಾವು ಕೂಡ ಈ ರೀತಿಯಾಗಿ ಬೋರ್ಡ್ ಹಾಕೊಂಡ್ರೆ ಯಾರು ಕೂಡ ಕೇಳೋದಕ್ಕೆ ಬರೋದಿಲ್ಲ ಅಧಿಕಾರಿಗಳು ಬರ್ತಾರೆ ಹೋಗ್ತಾ ಇರ್ತಾರೆ ವರ್ಗಾವಣೆ ಆಗ್ತಾ ಇರ್ತಾರೆ ಹಾಗಾಗಿ ಒಂದಷ್ಟು ಜನ ಅಲ್ಲಿ ಸ್ಥಳೀಯ ಶಾಸಕರು ಮತ್ತೆ ಪೊಲೀಸರ ಜೊತೆ ಶಾಮಿಲ್ ಆದ್ರೆ ಮಾಮೂಲಿ ಕಂದಾಯ ಇಲಾಖೆಯಲ್ಲಿ ಹೆಂಗಿದ್ರು ಕೂಡ ಹಣದ ಆಮಿಷ ಕೊಟ್ರೆ ಆ ಸತ್ತೋಗಿರುವಂತ ಹೆಸರು ಕೂಡ ಎಲ್ಲವರ ಕಡೆ ಇವತ್ತು ದಾಖಲೆಗಳನ್ನ ಸೃಷ್ಟಿ ಮಾಡುವಂತ ವ್ಯವಸ್ಥೆ ಸರ್ಕಾರದ ಅಧಿಕಾರಿಗಳಲ್ಲಿ ಇವತ್ತು ಹುಟ್ಟಾಕೊಂಡಿದೆ ಹಾಗಾಗಿ 2.5 ಎಕರೆ ಏನ್ ಸುಮಾರು 100 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತ ಆಸ್ತಿಯನ್ನ ಕಬಳಿಕೆ ಮಾಡೋದಕ್ಕೆ ಈ ರೀತಿಯಾಗಿ ಇದು ನಮ್ಮದೇ ಆಸ್ತಿ ಅಂತ ಹೇಳ್ಬಿಟ್ಟು ಉಪಾಧ್ಯಾಯ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಅನ್ನ ಹಾಕಿದ್ದಾರೆ ಹಾಗಾಗಿ ಸದ್ಯಕ್ಕೆ ತಕ್ಷಣ ಎಚ್ಚೆತ್ತುಕೊಂಡಿರುವಂತ ಆಡಳಿತ ಮಂಡಳಿ ಹಾಕಿರುವಂತ ಬೋರ್ಡ್ ಅನ್ನ ತೆರವುಗೊಳಿಸಿದ್ರೆ ಅದೇ ರೀತಿಯಾಗಿ ಆ ಸುತ್ತು 2.5 ಎಕರೆ ಜಾಗಕ್ಕೆ ಕಾಂಪೌಂಡ್ ಅನ್ನ ಹಾಕಿ ಇವರು ತಮ್ಮ ಹಳ್ಳಿಯಿಂದನೇ ಬಿಸ್ನೆಸ್ ಶುರು ಮಾಡಿ 100 ಕೋಟಿಗೂ ಹೆಚ್ಚು ಬಿಸ್ನೆಸ್ ಮಾಡ್ತಾರೆ ಹಳ್ಳಿಯಿಂದ ಬಿಸ್ನೆಸ್ ಮಾಡೋದನ್ನ ಕಲಿಯೋದಕ್ಕೆ ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ